ಸ್ವಾಮಿಗೆ ಕೃತ ಸ್ತೋತ್ರವನ್ನು ಮಾಡೋಣ. ಅವರ ಶ್ರೇಷ್ಠ ನಾಮ ಸ್ಮರಣೆಯನ್ನು ಸ್ಮರಿಸೋಣ. ಜಗಕ್ಕೆ ಅವರ ಸತ್ಕಾರ್ಯಗಳನ್ನು ಹಾಡಿ ಪಾಡಿ ಹೊಗಳೋಣ. ಆರೋಗ್ಯದಾಯಕ ಸೃಷ್ಟಿಯುಡೆಯ ದೇವರು ನಮಗೆ ಎಸಗಿದ ಪವಾಡಗಳನ್ನು ನೆನೆದು ಹೆಮ್ಮೆ ಪಡುತ್ತಾ ಹಾಡಿ ಸಂಕೀರ್ತಿಸಿ ಧ್ಯಾನಿಸೋಣ ಅವರ ಪೂಜ್ಯ ಶ್ರೀನಾಮವನ್ನು. ಹೌದಪ್ಪ ಪಿತನೇ, ನಮ್ಮ ಮಹಿಮೆಯ ರಾಜ್ಯರೇ, ಸರ್ವಶಕ್ತರೇ, ನೀವು ಮಾಡಿದ ಸಕಲ ಉಪಕಾರಗಳಿಗಾಗಿ ನಮಗೆ ಶುಚಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಹಳೆಯ ಒಡಂಬಡಿಕೆಯಲ್ಲಿ ನಮ್ಮ ಪಿತಾಮಹರು, ಪ್ರವಾದಿಗಳು, ರಾಜರುಗಳು, ನ್ಯಾಯಾಧೀಶರು ನಿಮ್ಮನ್ನು ಹೊಗಳಿ ಹಾಡಿ ಸಂಕೀರ್ತಿಸಿದಂತೆ ಅವರ ಮನಗಳನ್ನು ಧರಿಸಿಕೊಂಡು ಅವರ ಹಾಗೆ ನಾವು ಸಹ ನಿಮ್ಮನ್ನು ಸ್ತುತಿಸಿ ಭಜಿಸಬೇಕು. ನಮ್ಮ ಜೀವನದಲ್ಲಿ ಮಾಡಿದ ಪ್ರತಿಯೊಂದು ಉಪಕಾರಗಳನ್ನು ನಮ್ಮ ಜ್ಞಾಪಕಕ್ಕೆ ತೆಗೆದುಕೊಂಡು ಸಂತೋಷದ ವಂದನೆಯನ್ನು ಸಮರ್ಪಿಸುತ್ತೇವೆ. ಎಲ್ಲ ಜೀವಿಗಳ ಮುಂದೆ ದೇವರು ಮಾಡಿದ ಸಕಲ ಉಪಕಾರಗಳಿಗಾಗಿ ಸ್ತುತಿಯನ್ನು ಸಲ್ಲಿಸಿರಿ. ಅವರ ನಾಮವನ್ನು ಭಜಿಸಿ ಆಡಿರಿ. ದೇವರ ಮಹತ್ಕಾರ್ಯಗಳನ್ನು ಎಲ್ಲ ಜನರ ಮುಂದೆ ಪ್ರಕಟಿಸಿರಿ. ಅವರಿಗೆ ವಂದನೆ ಸಲ್ಲಿಸುವುದರಲ್ಲಿ ಹಿಂದಾಗಬೇಡಿ ಎಂದು ಸರ್ವೇಶ್ವರ ಸ್ವಾಮಿಯ ಸಮ್ಮುಖದಲ್ಲಿ ಸೇವಾ ಅಭ್ಯರ್ಥಿಗಳಾಗಿ ಸಿದ್ಧರಾಗಿರುವ 7 ಮಂದಿ ದೂತರಲ್ಲಿ ಒಬ್ಬರಾದ ರಫಾಯಲ್, ತೋಬಿತ್ ಮತ್ತು ತೋಬಿಯಾಸರಿಗೆ ನುಡಿದಂತೆ ದೇವ, ನಾವು ಸಹ ನಿಮ್ಮಿಂದ ಪಡೆದ ಸಕಲ ಉಪಕಾರಗಳಿಗಾಗಿ ವಂದನೆಗಳನ್ನು ಸಲ್ಲಿಸುತ್ತೇವೆ. ಜೀವಾತ್ಮರಾದ ಪ್ರಭುದೇವರೇ, ನೀವು ನಮಗೆ ನೀಡಿದ ಅಮೂಲ್ಯ ಜೀವನಕ್ಕಾಗಿ ಹಾಗೂ ನಮ್ಮನ್ನು ಎಲ್ಲ ಕೇಡು, ಬಾಧೆ, ಶಾಪ, ಆಪತ್ತು, ವಿಪತ್ತುಗಳಿಂದ ಸಂರಕ್ಷಿಸುತ್ತಿರುವುದಕ್ಕಾಗಿ ನಿಮಗೆ ಅಂತರಾಳದ ವಂದನೆ. ದೇವ, ನಮ್ಮ ಮನಕ್ಕೆ ಶಾಂತಿ, ನೆಮ್ಮದಿ, ಸೌಖ್ಯ ನಿಮ್ಮಿಂದಲೇ. ನಮಗೆ ನಂಬಿಕೆ, ನಿರೀಕ್ಷೆ ಇರುವುದು ನಿಮ್ಮಲ್ಲೇ ಮಾತ್ರ. ನಮ್ಮ ಜೀವಮಾನ ಪರ್ಯಂತ ನಿಮ್ಮ ನೆನಪಿನಲ್ಲಿ ಉಳಿಯ ಬಯಸುತ್ತೇವೆ. ನೀವಿಲ್ಲದ ನಮ್ಮ ಬದುಕಲ್ಲ. ನಿಮ್ಮ ಮಾತಿನಲ್ಲಿ ನಮಗೆ ರಕ್ಷಣೆಯ ಕವಚವನ್ನು ಕೊಡುವ ಏಕೈಕ ದೇವರು ನೀವಾಗಿದ್ದೀರಿ. ದಿವ್ಯೇಶುವೆ, ನಿಮ್ಮ ಸುಪ್ರಸನ್ನತೆಗಾಗಿ ನಿಮ್ಮನ್ನು ವಂದಿಸಿ ನಮಸ್ಕರಿಸುತ್ತೇವೆ. ನಾವು ಹೇಳಬೇಕಾದ ಶ್ಲೋಕ: ನಿನ್ನ ಕೀರ್ತಿಸಲಿ ದೇವ, ಜನರು ಸಂಕೀರ್ತಿಸಲಿ ಅವರೆಲ್ಲರೂ ಅಲ್ಲೇಲೂಯ. ಅರಸು ದೇವ, ನಮ್ಮನ್ನು ಆಶೀರ್ವದಿಸಿ ನಿಮ್ಮ ಮುಖಕಾಂತಿ ನಮ್ಮನ್ನು ಬೆಳಗಿಸು. ಅಲ್ಲೇಲೂಯ. ಪ್ರಸಿದ್ಧವಾಗಲಿ ನಿನ್ನ ಸನ್ಮಾರ್ಗ, ಜಗತ್ತೊಳೆಲ್ಲ ಜೀವೋದ್ಧಾರಗೊಳಿಸುವೆ ನಿನ್ನ ಶಕ್ತಿ ಜಗತ್ತಿಗೆಲ್ಲ. ಅಲ್ಲೇಲೂಯ. ನ್ಯಾಯದ ಪ್ರಕಾರ ತೀರ್ಪುಡಿಸಿ ಜನತೆಗೆ ಆದೇಶ ನೀಡುತ್ತಿ, ಜಗದ ರಾಷ್ಟ್ರಗಳಿಗೆ ಅಶಾಂತವಾಗಲಿ ಜನಾಂಗಗಳಿಗೆ. ಅಲ್ಲೇಲೂಯ. ನಿನ್ನ ಕೀರ್ತಿಸಲಿ ದೇವ, ಜನರು ಸಂಕೀರ್ತಿಸಲಿ ಅವರೆಲ್ಲರೂ. ಅಲ್ಲೇಲೂಯ. ಇತ್ತ ನಮ್ಮ ದೇವನ ಆಶೀರ್ವಾದವನ್ನು ಕೊಟ್ಟಿ ತಮಗೆ ಭೂಮಿಯು ಸಂತುಷ್ಟ ಬೆಳೆಯನ್ನು. ಅಲ್ಲೇಲೂಯ. ನಮ್ಮೆಲ್ಲರನ್ನು ದೇವನ ಅರಸಲಿ, ಎಲ್ಲೆಡೆ ಆತನ ಭಯ ಭಕ್ತಿ ಇರಲಿ. ಅಲ್ಲೇಲೂಯ. ನಿನ್ನ ಕೀರ್ತಿಸಲಿ ದೇವ, ಜನರು ಸಂಕೀರ್ತಿಸಲಿ ಅವರೆಲ್ಲರೂ. ಅಲ್ಲೇಲೂಯ. ಅಪ್ಪ ಪಿತನೇ, ನಿಮ್ಮ ಕುಮಾರ ಕ್ರಿಸ್ತನು ನಮಗಾಗಿ ಶಿಲುಬೆಯ ಮೇಲೆ ಯಾತನೆ, ನೋವು ಅನುಭವಿಸಿದ ತಮ್ಮ ಅಮೂಲ್ಯ ರಕ್ತವನ್ನು ಹಾಗೂ ಪ್ರಾಣವನ್ನು ನೀಡಿ ನಮಗೆ ಸಂಪೂರ್ಣ ಆಧ್ಯಾತ್ಮಿಕ ಸ್ವಸ್ಥತೆಯನ್ನು, ಸೌಖ್ಯವನ್ನು ತಂದುಕೊಡುವಂತೆ ಮಾಡಿದ್ದೇನೆ. ಅಲ್ಲದೆ ನಿತ್ಯ ಜೀವದ ಅನರ್ಘ್ಯ ಸೌಭಾಗ್ಯಯುತ ಬಾಳನ್ನು ನಾವು ಪಡೆಯುವ ಕೃಪಾವನ್ನು ಕರುಣಿಸಿದ ದೇವರೇ, ನಿಮಗೆ ನಮ್ಮ ಧನ್ಯ ಮನದ ವಂದನೆ. ಅಲ್ಲೇಲೂಯ.
ನಾವು ಹೇಳಬೇಕಾದ ಶ್ಲೋಕ ನಮೋ ನಮೋಸ್ತುತೆ ಅಲ್ಲೇಲೂಯ. ಜೀವ ಸ್ವರೂಪರಾದ ಸರ್ವಶಕ್ತ ದೇವರಿಗೆ ಅಲ್ಲೇಲೂಯ. ಆರೋಗ್ಯದಾಯಕ ಭವಂತ ದೇವರಿಗೆ ಅಲ್ಲೇಲೂಯ. ಅದ್ಭುತ ಪವಾಡಗಳನ್ನು ಎಸಗುವ ಶಕ್ತಿ ದೇವರಿಗೆ ಅಲ್ಲೇಲೂಯ. ನಮ್ಮನ್ನು ಸ್ವಸ್ಥಪಡಿಸುವ ದೇವಾದ ದೇವರಿಗೆ ಅಲ್ಲೇಲೂಯ. ನಮ್ಮ ಆತ್ಮವನ್ನು ಪಾತಾಳದಿಂದ ಎತ್ತಿ ವಿಮೋಚಿಸುವ ದೇವರಿಗೆ ಅಲ್ಲೇಲೂಯ. ನಿತ್ಯ ಮರಣ ದ್ವಾರದೊಳಗೆ ಸೇರಿಸದೆ ಉದ್ಧರಿಸುವ ಪ್ರಭುವಿಗೆ ಅಲ್ಲೇಲೂಯ. ನಮ್ಮನ್ನು ಸೈತಾನ್ಯ ಕೈಗೆ ಬೀಳದಂತೆ ನಿರಂತರವಾಗಿ ತಾಣಗಳಿಡುವ ದೇವರಿಗೆ ಅಲ್ಲೇಲೂಯ. ನಮ್ಮನ್ನು ನಾಶದ ಗುಣಿಯೊಳಗಿನಿಂದ ಹಿಡಿದೆತ್ತಿ ರಕ್ಷಿಸುವ ಸರ್ವೇಶ್ವರಿಗೆ ಅಲ್ಲೇಲೂಯ. ನಮ್ಮನ್ನು ಪಾಪದಿಂದ ರಕ್ಷಿಸಲು ಲೋಕದ ಕುರಿಮರಿಯಾದ ಪ್ರಕೃಷ್ಟರಿಗೆ ಅಲ್ಲೇಲೂಯ. ನಮ್ಮ ಮಾರ್ಗಗಳನ್ನು ನಡೆತಗಳನ್ನು ಸರಾಗ ಮಾಡುವ ಪ್ರಭು ಯೇಸುವಿಗೆ ಅಲ್ಲೇಲೂಯ. ಪಾಪ ನಿವೇದನೆ ಸಂಸ್ಕಾರದ ಮೂಲಕ ನಮಗೆ ಆಧ್ಯಾತ್ಮಿಕ ಚಿಕಿತ್ಸೆ ನೀಡುವ ವಿಮೋಚಕ ಕ್ರಿಸ್ತರಿಗೆ ಅಲ್ಲೇಲೂಯ. ಇಕ್ಕಟ್ಟು ಬಿಕ್ಕಟ್ಟು ಸಂದರ್ಭಗಳಲ್ಲಿ ಮೊರೆಯಿಟ್ಟಾಗ ಸದುತ್ತರವನ್ನು ನೀಡಿ ನಮ್ಮನ್ನು ಆಲಂಬಿಸುವ ಸ್ವಾಮಿ ಯೇಸುವಿಗೆ ಅಲ್ಲೇಲೂಯ. ಸರ್ವರ ಮನಸ್ಸಿನ ಮನೋಹರ ವೈದ್ಯರಾದ ಯೇಸುವಿಗೆ ಅಲ್ಲೇಲೂಯ. ಸಕಲ ವಿಷ ಜಂತುಗಳ ಆಕ್ರಮಣದಿಂದ ರಕ್ಷಿಸಿ ಕಾಪಾಡುವ ರಕ್ಷಕ ಕ್ರಿಸ್ತರಿಗೆ ಅಲ್ಲೇಲೂಯ. ದುಃಖ ದುಗುಡಗಳ ಬಡುವಿನಲ್ಲಿ ಕಂಗೆಟ್ಟವರಿಗೆ ಸಾಂತ್ವನ ಶಕ್ತಿಯಾದ ಕ್ರಿಸ್ತ ಯೇಸುವಿಗೆ ಅಲ್ಲೇಲೂಯ. ಅನಾರೋಗ್ಯಗಳೆಂಬ ಸಂಕಟಗಳ ಸರೆಮಾನಗಳಿಗೆ ಸಿಲುಕಿದವರನ್ನು ಪುನಶ್ಚೇತನಗೊಳಿಸುವ ಪ್ರಭು ಯೇಸುವಿಗೆ ಅಲ್ಲೇಲೂಯ. ಸಕಲ ಜೀವಿಗಳಿಗೆ ಉಸಿರಾದ ಪವಿತ್ರಾತ್ಮರಿಗೆ ಅಲ್ಲೇಲೂಯ. ಇಡೀ ಸೃಷ್ಟಿಯನ್ನು ಆರೋಗ್ಯಕರ ಸ್ಥಿತಿಯಲ್ಲಿಡುವ ಚೈತನ್ಯದಾತ ಆತ್ಮರಿಗೆ ಅಲ್ಲೇಲೂಯ. ಎಲ್ಲ ಮಾರಕವಾದ ವ್ಯಾಧಿಗಳಿಂದ ನಮ್ಮನ್ನು ಚೇತರಿಸುವ ಪರಿಶುದ್ಧಾತ್ಮರಿಗೆ ಅಲ್ಲೇಲೂಯ. ಸರ್ವ ಭಕ್ತ ವಿಶ್ವಾಸಗಳನ್ನು ವಿಮೋಚಿಸುವ ಅದ್ಭುತ ಶಕ್ತಿಯಾದ ಪಾಪನಾತ್ಮರಿಗೆ ಅಲ್ಲೇಲೂಯ. ಕೊರೋನಾ ಸೋಂಕಿನಿಂದ ನಮ್ಮನ್ನು ಕಾಪಾಡಿ ದೀರ್ಘ ಆಯುಸ್ಸಿನಿತ್ತು ತೃಪ್ತಿಪಡಿಸುವ ಪವಿತ್ರಾತ್ಮರಿಗೆ ಅಲ್ಲೇಲೂಯ. ಸೈತಾನ ಎಲ್ಲ ಕುತಂತ್ರ ಮಾರ್ಗಗಳಿಂದ ನಮ್ಮನ್ನು ಬಿಡಿಸುವ ಪರಿಶುದ್ಧಾತ್ಮರಿಗೆ ಅಲ್ಲೇಲೂಯ. ಯೇಸುನಾಮ ಅತಿಶಯ ನಾಮ ಪಾಪಿಗೆ ಪಾವನಾಮ ಅಲ್ಲೇಲೂಯ. ಯೇಸುನಾಮ ಅತಿಶಯ ನಾಮ ಪಾಪಿಗೆ ಪಾವನಾಮ. ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ. ಎಲ್ಲ ನಾಮದಲ್ಲೂ ಮೇಲಾದ ನಾಮ ಯೇಸುವಿನ ದಿವ್ಯ ನಾಮ. ಸರ್ವಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಸರ್ವಜನರೆಲ್ಲ ಅಡ್ಡ ಬಿದ್ದು ಸ್ತೋತ್ರ ಮಾಡಿ ಅಶ್ವವಿನ ನಾಮ ಅಲ್ಲೇಲೂಯ. ಯೇಸು ನಾಮ ಅತಿಶಯ ನಾಮ ಪಾಪಿಗೆ ಪಾವನಾಮ. ಪಾಪರಹಿತ ಜೀವಿತದ ಮಾದರಿಯ ತೋರಲು ಧರಣಿಗೆ ಬಂದ ನಾಮ. ಪಾಪ ಪರಿಹಾರಕ್ಕಾಗಿ ಪಾಪಿಗಳ ಹುಡುಕಿ ಧರಣಿಗೆ ಬಂದ ನಾಮ. ಪಾಪರಹಿತ ಜೀವಿತದ ಮಾದರಿಯ ತೋರಿಸಿದ ಪಾಪರಹಿತ ಜೀವಿತದ ಮಾದರಿಯ ತೋರಿಸಿದ ಪರಿಶುದ್ಧ ಪುಣ್ಯ ನಾಮ. ಅಲ್ಲೇಲೂಯ. ಯೇಸು ನಾಮ ಅತಿಶಯ ನಾಮ ಪಾಪಿಗೆ ಪಾವನಾಮ. ಉದಬಾಧಿತರಿಗೆ ನಾನಾ ರೋಗಿಗಳಿಗೆ ಸ್ವಸ್ಥ ಮಾಡುವಂತ ನಾಮ. ಉದಬಾಧಿತರಿಗೆ ನಾನಾ ರೋಗಿಗಳಿಗೆ ಸ್ವಸ್ಥ ಮಾಡುವಂತ ನಾಮ. ಕುರುಡರಿಗೂ ಕುಂಟರಿಗೂ ಕುಷ್ಠರೋಗಿಗಳಿಗೆಲ್ಲ ಕುರುಡರಿಗೂ ಕುಂಟರಿಗೂ ಕುಷ್ಠರೋಗಿಗಳಿಗೆಲ್ಲ ಬಿಡುಗಡೆ ಕೊಡುವ ನಾಮ. ಅಲ್ಲೇಲೂಯ. ಯೇಸು ನಾಮ ಅತಿಶಯ ನಾಮ ಪಾಪಿಗೆ ಪಾವನಾಮ. ಅಲ್ಲೇಲೂಯ. ಯೇಸು ನಾಮ ಅತಿಶಯ ನಾಮ
ಪಿತನೇ, ನೀವು ಎಚ್ಚರಿಸುವಂತೆ ದೇವರ ಆಜ್ಞೆಗೆ ಮಣಿಯದೆ ನಿಮ್ಮ ದುಷ್ಟ ಸ್ವಭಾವವನ್ನು, ನಮ್ಮ ದುಷ್ಟ ಸ್ವಭಾವವನ್ನು ಬಿಟ್ಟು ನಮ್ಮ ಹೃದಯದಲ್ಲೇ ಸುನ್ನತಿ ಮಾಡಿಕೊಳ್ಳಿ ಎಂಬ ಆಜ್ಞೆಯನ್ನು ತೃಣೀಕರಿಸಿ ನಿಮ್ಮ ವಿರುದ್ಧವಾಗಿ ಹಲವಾರು ಪಾಪಗಳನ್ನು ಕಂಡುಕೊಂಡಿರಬೇಕು. ನಮ್ಮ ದೇಹಾತ್ಮಗಳು ನಿಮಗೆ ಮೀಸಲಾಗುವುದೆಂದು ನಾವು ತಿಳಿದಿದ್ದರೂ ಲೌಕಿಕ ಆಶಾಪಾಶಗಳ ಪಾಪ ಜೀವನದ ಮೂಲಕ ಅವುಗಳನ್ನು ಅಶುದ್ಧಗೊಳಿಸಿ ನಿಮ್ಮ ಪ್ರಸನ್ನತೆಯನ್ನು ಬೇಡವಾಗಿಸಿ ನಿಮಗೆ ಅಗೌರವ ತೋರುತ್ತ ಪಾಪದ ತಾಪದಲ್ಲೇ ನರಳಿದ್ದೇವೆ. ನಾವು ಎಷ್ಟೋ ಬಾರಿ ಪಾಪದ ಸೆಳೆತಕ್ಕೆ ಬಲಿಯಾಗುವ ಮುನ್ನ ನಿಮ್ಮ ಪ್ರಸನ್ನತೆಯ ಚಿಹ್ನೆಯಾದ ನಮ್ಮ ಆತ್ಮಸಾಕ್ಷಿಯ ಮೂಲಕ ನೀವು ನಮ್ಮನ್ನು ಎಚ್ಚರಿಸಲು ನಿಮ್ಮ ರಕ್ಷಣೆಯ ಮಾತುಗಳನ್ನು ಗಾಳಿಗೆ ತೂರಿ ವಿನಾಶವನ್ನು ನಮ್ಮ ಮೈ ಮೇಲೆ ಎಳೆದುಕೊಂಡಿದ್ದೇವೆ. ನಾವು ತಪ್ಪು ಹಾದಿಯಲ್ಲಿ ಸಾಗುವಾಗ ನಮ್ಮನ್ನು ತಮ್ಮ ಬುದ್ಧಿ ಮಾತುಗಳಿಂದ ತಿದ್ದಿ ತೀಡಿ ಸರಿಪಡಿಸಲು ಬಂದವರ ವಿರುದ್ಧ ಅನಾವಶ್ಯಕವಾಗಿ ಕೋಪಗೊಂಡು ನಮ್ಮ ಮಾರ್ಗಗಳನ್ನೇ ಸಮರ್ಥಿಸಿಕೊಂಡು ಬಾಳಿದ ಕ್ಷಣಗಳನ್ನು, ಸಂದರ್ಭಗಳನ್ನು ಸ್ಮರಿಸುತ್ತಾ ನಾವು ಕಟ್ಟಿಕೊಂಡ ಪಾಪಗಳಿಗಾಗಿ ಕ್ಷಮೆಯನ್ನು ಯಾಚಿಸುತ್ತೇವೆ. ನಿಮ್ಮ ಕರುಣೆಯ ಮಳೆಯನ್ನು ನಮ್ಮ ಮೇಲೆ ಸುರಿಸಿ ನಮ್ಮನ್ನು ಶುದ್ಧೀಕರಿಸಿರಿ. ಕರುಣೆಯ ಜಪಿಸರ ನಿಮ್ಮ ಪ್ರಿಯ ಕುಮಾರರು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತರ ಪೂಜ್ಯ ಶರೀರ ಮತ್ತು ರಕ್ತವನ್ನು ಆತ್ಮ ಮತ್ತು ದೈವತ್ವವನ್ನು ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇನೆ. ಯೇಸುವಿನ ಸಂಕಟಕರ ಯಾತನೆಯ ನಿಮಿತ್ತ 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 ಪರಿಶುದ್ಧ ದೇವರು, ಪರಿಶುದ್ಧ ಸರ್ವಶಕ್ತ ದೇವರಾದ ಪರಿಶುದ್ಧ ನಿತ್ಯದೇವರೇ, ನಮ್ಮ ಮೇಲೂ ಮನೆಗೆ ಭೂಲೋಕದ ಮೇಲೂ ಕರುಣೆ ತೋರಿರಿ. ಪರಿಶುದ್ಧ ದೇವರು, ಪರಿಶುದ್ಧ ಸರ್ವಶಕ್ತ ದೇವರಾದ ಪರಿಶುದ್ಧ ನಿತ್ಯದೇವರೇ, ನಮ್ಮ ಮೇಲೂ ಮನೆಗೆ ಭೂಲೋಕದ ಮೇಲೂ ಕರುಣೆ ತೋರಿರಿ. ಪರಿಶುದ್ಧ ದೇವರು, ಪರಿಶುದ್ಧ ಸರ್ವಶಕ್ತ ದೇವರಾದ ಪರಿಶುದ್ಧ ನಿತ್ಯದೇವರೇ, ನಮ್ಮ ಮೇಲೂ ಮನೆಗೆ ಭೂಲೋಕದ ಮೇಲೂ ಕರುಣೆ ತೋರಿರಿ. ವಂದನೆ ವಂದನೆ ಅಪ್ಪ ಪಿತನೇ ನಿಮಗೆ ವಂದನೆ ವಂದನೆ. ನಿಮ್ಮ ಏಕೈಕ ಪುತ್ರರನ್ನು ನಮಗೆ ರಕ್ಷಕರನ್ನಾಗಿ ನೀಡಿದ ಪಿತನೇ ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ಕೋಟಿ ಕೋಟಿ ದೇವದೂತರುಗಳನ್ನು ಸಂತರನ್ನು ನೀಡಿದ ಸ್ವರ್ಗಪ್ಪ ಪಿತನೇ ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ಪರಮಪ್ರಸಾದದ ಪರಿಪೂರ್ಣರೇ ಯೇಸುಕ್ರಿಸ್ತನಾದರೇ, ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ನಿಮ್ಮ ದೇಹ ಬಂದು ರಕ್ತವನ್ನು ನೀಡಿ ನಮ್ಮನ್ನು ಪೋಷಿಸಿದ ಯೇಸು ಕ್ರಿಸ್ತರಾದರೆ ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ತಂದೆಯಾದ ದೇವರೊಡನೆ ಯೇಸು ಕ್ರಿಸ್ತರೊಡನೆ ನಮ್ಮನ್ನು ಸಂಧಾನಗೊಳಿಸಿ ನಮ್ಮ ಬಾಳನ್ನು ಸಂಸ್ಕರಿಸಿದ ಪಾವನಾತ್ಮರೇ, ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ನಿಮಗೆ ವಂದನೆ ವಂದನೆ. ತಮ್ಮ ದುರ್ಬಲತೆಗಳಲ್ಲೂ ದುರವಸ್ಥೆಗಳಲ್ಲೂ ಮಾನವ ನಷ್ಟದಲ್ಲೂ ಕಷ್ಟ ಹಿಂಸೆಗಳಲ್ಲೂ ಆಪತ್ತು ವಿಪತ್ತುಗಳಲ್ಲೂ
ನಾನು ಕ್ರಿಸ್ತ ಯೇಸುವಿನಲ್ಲಿ ಸಂತುಷ್ಟನಾಗಿದ್ದೇನೆಂದು ಘೋಷಿಸಿದ ಪೌಲರ ಹಾಗೆ ಅಪಾಪಿತನೇ ಅವರ ಮನೋಭಾವ ನಮ್ಮದಾಗಿಸಿಕೊಂಡು ಬದುಕುವಂತೆ ಅನುಗ್ರಹಿಸಿರಿ. ನಾವು ಬಲಶಾಲಿಯಾಗಿರುವುದು ಬಲಹೀನರಾಗಿರುವಾಗಲೇ ಎನ್ನುತ್ತಾ ತಮ್ಮ ಜೀವನವನ್ನು ನಮಗೆ ಮುಡಿಪಾಗಿಟ್ಟು ಬಾಡಿದಂತೆ ನಾವು ಸಹ ನಿಮ್ಮಲ್ಲಿ ದೃಢ ಭರವಸೆ ಇಟ್ಟು ನಮ್ಮ ಬಲಹೀನ ಬದುಕನ್ನು ನಿಮ್ಮ ಪೂಜ್ಯ ಹೃದಯಕ್ಕೆ ಸಮರ್ಪಿಸಿಕೊಟ್ಟು ನಮ್ಮ ಮನದಾಳದ ಎಲ್ಲ ಕೋರಿಕೆಗಳನ್ನು ನಿಮಗರ್ಪಿಸಿಕೊಡುತ್ತೇವೆ. ಪ್ರಭುವೇ, ನಾವು ಯೋಗ್ಯ ದೈವಿಕ ಜೀವವನ್ನು ಜೀವಿಸುವಂತೆ ಮಾಡಿದಂತೆ ಪ್ರಾರ್ಥಿಸುತ್ತಾ ನಿಮ್ಮ ಸೌಖ್ಯದಾಯಕ ಶಕ್ತಿಯಿಂದ ಇಡೀ ಮನುಕುಲವನ್ನು ತುಂಬಿರಿ. ನಾವು ಹೇಳಬೇಕಾದ ಶ್ಲೋಕ: ಪ್ರಭು ಯೇಸುವು ನಮ್ಮ ಜೀವವಾಗಲಿ. ದಯಮಯ ದೇವರೇ, ನಮ್ಮಲ್ಲಿ ಹಲವರು ಈ ಲೌಕಿಕ ಬದುಕಿನಲ್ಲಿ ಅನೇಕ ಅಪಾಯಕಾರಿ ರೋಗಗಳಿಗೆ ತುತ್ತಾಗಿ ನರಳಾಟದ ಸಹಿಸಲಾರದ ಯಾತನೆಯಲ್ಲಿ ಮುಳುಗಿರುವಾಗ ನಿಮ್ಮ ಕೃಪೆಯ ಶಕ್ತಿಯಿಂದ ಅವರನ್ನು ತುಂಬಿರಿ. ಅವರು ತಮ್ಮ ನೋವನ್ನು ಸಹಿಸಿಕೊಳ್ಳುತ್ತಾ ಶೀಘ್ರವಾಗಿ ಸೌಖ್ಯ ಪಡೆಯುವಂತಾಗಲೆಂದು ಪ್ರಾರ್ಥಿಸುತ್ತೇವೆ. ಶ್ರೇಷ್ಠ ಮನೋವೈದ್ಯರಾದ ದೇವರೇ, ಈ ಪ್ರಪಂಚದಲ್ಲಿ ಅದೆಷ್ಟೋ ಮಂದಿ ಯಾರೋ ಮಾಡಿದ ಪಾಪದ ಫಲವಾಗಿ ವಿಕಲಾಂಗರಾಗಿ ಅಥವಾ ವಿವಿಧ ಪರಿಸ್ಥಿತಿಗಳ ಒತ್ತಡಕ್ಕೆ ಸಿಲುಕಿ ಸ್ಥಿರತೆಯನ್ನು ಕಳೆದುಕೊಂಡು ಗೋಳಾಟದ ಬದುಕನ್ನು ಜೀವಿಸುತ್ತಿದ್ದಾರೆ. ಅವರಿಗೆ ನೀವೇ ಅಂಗವಾಗಿ ನಿಂತು ಚೈತನ್ಯದಾಯಕ ಜೀವನವನ್ನು ಅವರು ಜೀವಿಸುವಂತೆ ಮಾಡಿರೆಂದು ಪ್ರಾರ್ಥಿಸುತ್ತೇವೆ. ಸರ್ವಶಕ್ತ ದೇವರೇ, ಸರ್ವರ ಆಶ್ರಯಗಿರಿಯೇ, ಇಂದು ಭೀಕರ ಅಪಘಾತ, ಅವಘಡ, ನೈಸರ್ಗಿಕ ವಿಕೋಪಗಳಿಗೆ ಸಿಲುಕಿ ತಮ್ಮ ಜೀವನದಲ್ಲಿ ಸಹಿಸಲಾರದ ಬೇನೆ ಭವನೆಗಳಿಂದ ನಲುಗಿ ನರುಳಾಡುತ್ತಿರುವವರೆಲ್ಲರೂ ನಿಮ್ಮ ಸಹಾಯಸ್ಥರಿಂದ ನೆಮ್ಮದಿ ನಿಟ್ಟುಸಿರು ಬಿಡುವಂತಾಗಲೆಂದು ಪ್ರಾರ್ಥಿಸುತ್ತೇವೆ. ಪರಮದೇವರೇ, ಇಂದು ಮನುಕುಲಕ್ಕೆ ಮಾರಕವಾಗಿರುವ ಕೊರೋನಾ ರೋಗ ಸೋಂಕು ಮತ್ತು ಯಾವ ವೈದ್ಯರಿಂದಲೂ ಗುಣಪಡಿಸಲಾಗದ ರೋಗಗಳು ದಿನೇ ದಿನೇ ಉಲ್ಬಣಗೊಳ್ಳುತ್ತಿರುವಾಗ ನಿಮ್ಮ ಕರುಣೆಯ ಕೃಪೆಯಿಂದ ಅವುಗಳೆಲ್ಲವನ್ನು ತಡೆದು ಮನುಕುಲಕ್ಕೆ ಸುಖ ನೆಮ್ಮದಿಯನ್ನು ದಯಪಾಲಿಸಲೆಂದು ಪ್ರಾರ್ಥಿಸುತ್ತೇವೆ. ಪರಮಶಕ್ತರು ಒಲುಮೆಯ ಆಗರವಾದ ದೇವರೇ, ಅನಾರೋಗ್ಯ ವೃದ್ಧಾಪ್ಯದ ನಿಮಿತ್ತ ಹಾಸಿಗೆ ಹಿಡಿದಿರುವ ಅನೇಕ ಜೀವಿಗಳು ನಿಮ್ಮ ಸಾಂತ್ವನದ ಸೌಖ್ಯದಾಯಕ ಶಕ್ತಿಯ ಉಜ್ವಲ ಪ್ರಭೆಯಿಂದ ಉಜ್ಜೀವಿತರಾಗಲು ಹಾತೈತಿರುವಾಗ ನಿಮ್ಮ ಕೃಪಾಸ್ತದಿಂದ ಅವರಿಗೆ ಶಾಂತಿ ನೆಮ್ಮದಿಯನ್ನು ಅನುಗ್ರಹಿಸಲೆಂದು ಪ್ರಾರ್ಥಿಸುತ್ತೇವೆ. ಎಂತ ದಿವ್ಯ ಪ್ರಾರ್ಥನೆ ಪ್ರಾರ್ಥಿಸೋಣ. ನೀವು ಸೃಷ್ಟಿತ ಆತ್ಮಗಳಿಗೆ ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಿಶುದ್ಧರಾಗಿ ನಿಮ್ಮ ಕರುಣೆಯಿಂದ ಶೀಘ್ರವಾಗಿ ಗುಣಹೊಂದಿ ಆರೋಗ್ಯ ಭಾಗ್ಯವನ್ನು ಕಾಣುವಂತಾಗಲಿ. ನಮ್ಮ ಕರ್ತವ್ಯ ಯೇಸು ಕ್ರಿಸ್ತನ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸ ಮಾಡುವ ದಿವ್ಯ ವೈದ್ಯರೇ, ಪರಮ ಪ್ರಸಾದದ ಕರ್ತರೇ ಸುಬೆ, ಈ ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರದ ಮತ್ತು ರಕ್ತದ ಪರಮ ರಹಸ್ಯವನ್ನು ಆರಾಧಿಸಿ ಅದರಿಂದ ನಿಮ್ಮ ರಕ್ಷಣೆಯ ಫಲವನ್ನು ಅನುಭವಿಸುವಂತೆ ಮಾಡಿರಿ. ಪಿತ ದೇವರೊಂದಿಗೆ ಪವಿತ್ರಾತ್ಮನ ಐಕ್ಯದಲ್ಲಿ ದೇವರಾಗಿ ವೇದಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಕರ್ತರಾದ ಯೇಸು ಕ್ರಿಸ್ತನು ನಿಮ್ಮನ್ನು ಪೋಷಿ ಮಧ್ಯದಲ್ಲಿ ನಿಮ್ಮನ್ನು ಕಾಪಾಡಿ ನಿಮ್ಮನ್ನು ದಾಟಿ ಮುಂದೆ ಕಾವಲ ಹಿಂದೆ ನಿಮ್ಮನ್ನು ಆಶೀರ್ವಾದಪಡಿಸಿದ ಮೇಲೆ ಒಬ್ಬರಾಗಲಿ. ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ಹಾಲೆಲೂಯಾ Hallelujah, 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 Hallelujah. ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು. ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು. ನನ್ನ ಹತ್ತಿರವಿರು ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು.
ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು, ನಿನ್ನ ವಾಕ್ಯ ಓದುವ ಸಮಯದಿ ಗುರುವಾಗಿರು, ಪ್ರಾರ್ಥಿಸುವ ಸಮಯದಿ ದೇವರಾಗಿರು, ನನ್ನ ಹತ್ತಿರವಿರು. ಓ ಯೇಸುವೇ, ನಿನ್ನನ್ನು ಬಿಟ್ಟು ಬಾಳಲಾರೆನು, ನನ್ನ ಹತ್ತಿರವಿರು.